ಸ್ಯಾಂಡಲ್ವುಡ್ ನಲ್ಲಿ ನಿಲ್ಲದ ಬಾಸ್ ವಾರ್ ದಿ ವಿಲನ್ ಸಿನಿಮಾದಲ್ಲಿದೆ ಒಂದು ವಿವಾದದ ಹಾಡು. ನೆನ್ನೆ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತವರು ಅಂತ ಹಾಡಿನ ಲೈನ್ ಇರುವಂತದ್ದು ದಿ ವಿಲನ್ ಸಿನಿಮಾದ ಹಾಡಿನಲ್ಲಿದೆ ಈ ವಿವಾದದ ಲೈನ್. ಶಿವರಾಜ್ ಕುಮಾರ್ ಸುದೀಪ್ ಅಭಿನಯದ ಸಿನಿಮಾ ಇದು. ಜೋಗಿ ಪ್ರೇಮ್ ನಿರ್ದೇಶನದ ಸಿನಿಮಾ. ದಿ ವಿಲನ್ ಚಿತ್ರದಲ್ಲಿ ಇರುವಂತಹ ಹಾಡಿನಲ್ಲಿ ಇರುವ ಆ ಸಾಲು ಈಗ ವಿವಾದಕ್ಕೆ ಕಾರಣವಾಗಿದೆ. ನೆನ್ನೆ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತಾರೋ ಅನ್ನುವಂತಹ ಸಾಲೇನಿದೆ ಆ ಹಾಡಿನಲ್ಲಿ, ಇದು ವಿವಾದಕ್ಕೆ ಕಾರಣವಾಗಿರುವಂಥದ್ದು. ಜೋಗಿ ಪ್ರೇಮ್ ನಿರ್ದೇಶನದ ದಿ ವಿಲನ್ ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಜೊತೆಗೆ ಚಿಚ್ಚ ಸುದೀಪ್ ನಟಿಸ್ತಾ ಇರುವಂಥದ್ದು. ಹೊಸ ಹಾಡಿನ ಲಿರಿಕ್ ಬಗ್ಗೆ ಟ್ವೀಟ್ ಮಾಡಿದ್ದಾರೆ ನಿರ್ದೇಶಕ ಪ್ರೇಮ್. ಈ ಹಾಡಿನ ಸಾಲುಗಳೇನಿದೆ ಇದು ಈಗ ವಿವಾದಕ್ಕೆ ಕಾರಣವಾಗಿದೆ. ಪ್ರೇಮ್ ಟಾಂಗ್ ಕೊಟ್ಟಿದ್ದಾರ ಹಾಗಿದ್ರೆ ಸಾಂಗ್ ಲಿರಿಕ್ಸ್ ಮೂಲಕ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ನೆನ್ನೆ ಮೊನ್ನೆ ಬಂದವರೆಲ್ಲ ನಂಬರ್ ಒನ್ ಅಂತ ಅವರು ಅನ್ನುವಂತಹ ಹಾಡಿನ ಲೈನ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಈಗ ಕಿರಿಕ್ ಸೃಷ್ಟಿ ಮಾಡಿದೆ. ಎಸ್, ಈ ವಿವಾದದ ಕುರಿತಾಗಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಪ್ರತಿಕ್ರಿಯೆ ನೀಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳೋಣ. ನಾವು ಸಿನಿಮಾಗಳು ಮಾಡಬೇಕಾದ್ರೆ ಪ್ರತಿಯೊಂದು ಒಂದು ಕಮರ್ಷಿಯಲ್ ಆಗಿ ಎಲ್ಲ ಮಾಡ್ತೀವಿ, ಅಂದರೆ ಎಂಟರ್ಟೈನಿಂಗ್ ಅಂತ ಮಾಡ್ತೀವಿ. ಎಂಟರ್ಟೈನ್ಮೆಂಟ್ಲಿ ಒಂದು ವಿಭಿನ್ನತೆ ಕೊಡಬೇಕನ್ನೋದು ನಮ್ಮ ಇಷ್ಟ. ಎಲ್ಲರಿಗೂ ಅವರ ಮನೆಗಳು ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಮನೆಗೆ ಅವರೇ ಬಾಸ್, ಅವ್ರ ಹೆಂಡತಿಗೆ ಅವರೇ ಬಾಸ್. ಬಾಸ್ ಯಾರ್ದು ಸೊತ್ತಲ್ಲ, ಅದು ಎಲ್ಲರೂ ಸೊತ್ತು. ಅದಕ್ಕಿಂತ ಎಲ್ಲರೂ ಅರ್ಥ ಮಾಡ್ಕೋಬೇಕಂದ್ರೆ ಎಲ್ರಿಗಿಂತ ದೊಡ್ಡ ಬಾಸ್ ಮೇಲೋ ಭಾವನೆ, ಯೂನಿವರ್ಸಲ್ ಬಾಸ್ ಅವರು ಹುಕ್ ಆಗ್ತಾ ಇರ್ತಾನೆ. ನಾನು ತಪ್ಪಾದ್ರೆ ನಂಗೆ ಎಳಿತಾನೆ ಅವನು, ಅಲ್ಲಿ ಎಂಡ್ ಆಗುತ್ತೆ. ಎಲ್ಲರೂ ಜೊತೆಲಿ ಕರ್ಕೊಂಡೋಗಿ ಜೊತೆಲಿ ಹೋಗೋಣ ಲೀಡರ್, ನಾ ಮುಂದೆ ಹೋಗಿ ಹಿಂದೆ ಬರಬೇಕನ್ನೋದೇ ದೃಷ್ಟಿ ಯಾವತ್ತಿಲ್ಲ ನನಗೆ. ಯಾರು ಬಾಸ್ ಆದ್ರೆ, ದರ್ಶನ್ ಬಾಸ್ ಆದರೂ ಸಂತೋಷ, ಯಶ್ ಬಾಸ್ ಆದರೂ ಸಂತೋಷ, ಪ್ರಮೋದ್ ಬಾಸ್ ಆದರೂ ಸಂತೋಷ. ನಾವು ಸಿನಿಮಾಗಳು ಮಾಡಬೇಕಾದ್ರೆ ಪ್ರತಿಯೊಂದು ಒಂದು ಕಮರ್ಷಿಯಲ್ ಆಗಿ ಎಲ್ಲ ಮಾಡ್ತೀವಿ, ಅಂದರೆ ಎಂಟರ್ಟೈನಿಂಗ್ ಅಂತ ಮಾಡ್ತೀವಿ. ಎಂಟರ್ಟೈನ್ಮೆಂಟ್ಲಿ ಒಂದು ವಿಭಿನ್ನತೆ ಕೊಡಬೇಕನ್ನೋದು ನಮ್ಮ ಇಷ್ಟ. ಎಲ್ಲರಿಗೂ ಅವರ ಮನೆಗಳು ಇವಾಗ ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಮನೆಗೆ ಅವರೇ ಬಾಸ್, ಅವ್ರ ಹೆಂಡತಿಗೆ ಅವರೇ ಬಾಸ್. ಬಾಸ್ ಯಾರ್ದು ಸೊತ್ತಲ್ಲ, ಅದು ಎಲ್ಲರೂ ಸೊತ್ತು. ಅದಕ್ಕಿಂತ ಎಲ್ಲರೂ ಅರ್ಥ ಮಾಡ್ಕೋಬೇಕಂದ್ರೆ